ಜಗವೆಲ್ಲ ಮಾನವ ನೀನು ನಿನ್ನ ಮನವನ್ನು ತೆರೆದು ನೀನು ನಿನ್ನ ಮನವನ್ನು ತೆರೆದು ಜ್ಞಾನದಿಂದ ಕಾಣೋ ಶಿವನ ಜ್ಞಾನದಿಂದ ಕಾಣೋ ಶಿವನ ತಾನಾಗಿ ತಾಗೋದು ಮಾನಸದೇ ಮಾನವ ನೋಡೋನೆ ಜಗವೆಲ್ಲ ಮಾನವ ದಕ್ಷ ಲೋಕದ ವೈಭವನು ಏನೆಂದು ಹೇಳಲಿ. ಅವನು ಎಷ್ಟಾದರೂ ನವಬ್ರಹ್ಮನ ಅಧಿನಾಯಕ ಅಲ್ಲದೆ ತನ್ನ ಪುತ್ರಿಯರಾದ ರೋಹಿಣ ಸತಿ ಮೊದಲಾದ ಅನೇಕ ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗೆ ಕೊಟ್ಟು ಕಲ್ಯಾಣ ಮಾಡುವನ್ನು ನಿರ್ವಹಿಸಿದನು. ಆದ್ದರಿಂದ ನಾನೂ ಸಹ ಅಲ್ಲಿಗೆ ಹೋಗುತ್ತಿರುವನು. ಅದು ದಕ್ಷ ಬ್ರಹ್ಮನ ಸೈನ್ಯಾಧಿಪತಿ ಜಲಬ್ರಹ್ಮನು ಇತ್ತಲೇ ಬರುತ್ತಿರುವನು. ಲೋಕ ಬರಣ್ಣ ದಕ್ಷ ರಾಜ ಸುಗುಣ ದಕ್ಷ ದೇವನೇ ಯಕ್ಷ ಬಾಂಧವ ದಕ್ಷ ಲೋಕ ಬರಣ್ಣ ದಕ್ಷ ರಾಜ ಸುಗುಣ ದಕ್ಷ ದೇವನೇ ಯಕ್ಷ ಬಾಂಧವ ಮಹಾತ್ಮರಿಗೆ ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ ಜಲಬ್ರಹ್ಮ. ದೇವ ಎಲ್ಲಿಂದ ಎಲ್ಲಿಗೆ ದಯ ಮಾಡಿಸುತ್ತಿರುವಿರಿ? ಸುರ ಗಂಧರ್ವರು ಆದಿದೇವನಾದ ರಾಜ ರಾಜೇಶ್ವರ ವಿಭೂತಿ ನಾನು ಸಹ ಅಲ್ಲಿಗೆ ಹೋಗುತ್ತಿರುವನು. ಬಹಳ ಸಂತೋಷ. ದೇವತೆಗಳು ದಕ್ಷ ಸುಧರ ಕಲ್ಯಾಣಕ್ಕೋಗಿ ತಾವಾಗಿ ನೆರವೇರುತ್ತಿರುವರು. ಇದೊಂದು ದಕ್ಷ ಲೋಕದ ಸೌಭಾಗ್ಯ. ಜಲಬ್ರಹ್ಮ ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿರುವರು. ಹಾಗಾದರೆ ದಕ್ಷ ಸುಧರ ಕಲ್ಯಾಣಕ್ಕಾಗಿ ಬರುತ್ತಿಲ್ಲವೇ? ಆ ಪರಮೇಶ್ವರ ನೋಡಿದ ಮೇಲೆ ತಾವಾಗೆರೆದು ಮುಂಗಾಣುವುದು. ಏನು ದೇವಲೋಕದಲ್ಲಿ ದಕ್ಷನಿಗಿಂತ ಪೂಜ್ಯರವರು? ಅದೊಂದು ಸಾಧ್ಯವಿಲ್ಲದ ಮಾತು ಜಲಬ್ರಹ್ಮ. ಒಂದು ಕಡೆ ಶಿವಜ್ಞಾನ, ಮತ್ತೊಂದು ಕಡೆ ಮತ್ತೊಂದು ಜ್ಞಾನ ಮಾಡಬಾರದು. ಇದೆಲ್ಲ ರಾಜಶೀಲ ಕೂಡಿದ ಅಹಂಕಾರವಿರುವುದು. ಅಹಂಕಾರ ಜಯಿಸಿ ಮೇರವ ಜಗತಿ ತಗ ತಗಿಸಿ ಮೇರವ ಜಗತ್ತೇ ಜಯಿಸಿ ಮೇರವ ಜಗತಿ ತಗ ತಗಿಸಿ ಮೇರವ ಜಗತ್ತೇ ದಕ್ಷ ಲೋಕದ ವೈಭವ ನೋಡಲು ಪರಿಪರಿಮಿತದಲ್ಲಿ ಮೆರೆಯುತ್ತಲಿರುವೆ. ದಕ್ಷ ಲೋಕದ ವೈಭವ ನೋಡಲು ಪರಿಪರಿಮಿತದಲ್ಲಿ ಮೆರೆಯುತ್ತಲಿರುವೆ. ಸುರರು ಹೊರಸಲಿ ಸೇರುತ್ತಲಿರುವರು, ಸುರರು ಹೊರಸಲಿ ಸೇರುತ್ತಲಿರುವರು. ಜಯಿಸಿ ಮೆರೆವ ಜಗತಿ ತಗ ತಗಿಸಿ ಮೆರೆವ ಜಗತಿ ಜಯಿಸಿ ಮೆರೆವ ಜಗತಿ ತಗ ತಗಿಸಿ ಮೆರೆವ ಜಗತಿ ತಗ ತಗಿಸಿ ಮೆರೆವ ಜಗತಿ ತಗ ತಗಿಸಿ ಮೆರೆವ ಜಗತಿ
ದಗಿಸಿ ಮೆರವ ಜಗತಿ. ಅಹಂಕಾರವು ಪೌರುಷವಲ್ಲವೇ? ಆ ಪೌರುಷವು ವಿಧಿಗೆ ಅಧೀನಾಗಿರುವುದು. ಆ ವಿಧಿಯನ್ನು ಈ ಜಲಬ್ರಹ್ಮನ ಪೌರುಷದಿಂದ ಗೆಲ್ಲಬಹುದಲ್ಲವೇ? ಅದೊಂದು ಸಾಧ್ಯವಿಲ್ಲದ ಮಾತು ಜಲಬ್ರಹ್ಮ. ಕಾಲಾತೀತವಾಯಿತು, ನಡೆ ನಾವಿನ್ನು ಕಲ್ಯಾಣ ಮಠಕ್ಕೆ ಹೋಗೋಣ. ಆಗಬಹುದು. ದಕ್ಷ ಲೋಕದ ವೈಭವ ನೋಡಲು ಪರಿಪರಿ ವಿಧದಲ್ಲಿ ಮೆರೆಯುತ್ತಲಿರುವೆ. ದಕ್ಷ ಲೋಕದ ವೈಭವ ನೋಡಲು ಪರಿಪರಿ ವಿಧದಲ್ಲಿ ಮೆರೆಯುತ್ತಲಿರುವೆ. ಸುರರು ಪರಿಸರಿ ಸೇರುತ್ತಲಿರುವರು, ಸುರರು ಪರಿಸರಿ ಸೇರುತ್ತಲಿರುವರು. ಜಯಿಸಿ ಮೆರೆವ ಜಗತಿ, ದಗಿಸಿ ಮೆರೆವ ಜಗತಿ. ಜಯಿಸಿ ಮೆರೆವ ಜಗತಿ, ದಗಿಸಿ ಮೆರೆವ ಜಗತಿ. ದಗಿಸಿ ಮೆರೆವ ಜಗತಿ, ದಗಿಸಿ ಮೆರೆವ ಜಗತಿ. ಪರಮೇಶ ಪೊರೆಯೋ ಪಾಪ ವಿನಾಶ ಈಶ. ಜಯ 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 ದೀಶ, ಜಯ ಪರಮೇಶ. ಜಪಿಸಲು ನಿನ್ನ ನಾಮ ಪರಮಾದೇಶ. ಜ್ಞಾತಾದ್ರಿವಾಸ ಏ ಪರಮೇಶ. ಗೌರೀಶ ಪರಮೇಶ. ತಂದೆಯು ನೀನೇ, ತಾಯಿಯು ನೀನೇ, ನೆಂಬಿದ ಬಗುತರ ಬಂಧುವು ನೀನೇ. ತಂದೆಯು ನೀನೇ, ತಾಯಿಯು ನೀನೇ, ನೆಂಬಿದ ಬಗುತರ ಬಂಧುವು ನೀನೇ. ಸುಂದರವಾದನ ಚಂದಿರ ರಮಣ, ಸಲಗೋ ಪಾರ್ವತಿ ರಮಣ. ಸುಂದರವಾದನ ಚಂದಿರ ರಮಣ, ಸಲಗೋ ಪಾರ್ವತಿ ರಮಣ. ತೋರೋ ನಿನ್ನಯ ಚರಣ ಸ್ವಾಮಿ. ಜಯ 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 ದೀಶ, ಜಯ ಪರಮೇಶ. ಜಪಿಸಲು ನಿನ್ನ ನಾಮ ಪರಮಾದೇಶ. ಜ್ಞಾತಾದ್ರಿವಾಸ ಏ ಪರಮೇಶ. ಗೌರೀಶ ಪರಮೇಶ. ಭಗವತನ ಮೇಲೆ ಏನಿ ಕೋಪ, ಕರಗದು ನನ್ನ ಮಾಡಿದ ಪಾಪ. ಭಗವತನ ಮೇಲೆ ಏನಿ ಕೋಪ, ಕರಗದು ನನ್ನ ಮಾಡಿದ ಪಾಪ. ನಿನ್ನನ್ನು ಕಾಣದೆ ಕಣ್ಣುಗಳೇಕೋ, ನಿನ್ನನ್ನು ಕಾಣದೆ ಕಣ್ಣುಗಳೇಕೋ. ಪೂಜಿಸದ ಕೈಗಳು ಇನ್ನೇಕೋ.
ವ್ಯರ್ಥದ ಜನುಮವಿದೇಕೋ ಸ್ವಾಮಿ. ಜಯ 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 ದೀಸ ಜಯ ಪರಮೇಶ, ಜಪಿಸಲು ನಿನ್ನ ನಾಮ ಪರಮಾದೇಶ. ನ್ಯತತ ತ್ರಿವಾಸ ಹೇ ಪರಮೇಶ, ಗೌರೀಶ ಪರಮೇಶ. ಏದೋ ಶೋಭೋ ದಯದ ದಿವಸ ಆ ಆ ಏದೋ ಶೋಭೋ ದಯದ ದಿವಸ ಆ ಆ ಕರದಿಂದ ಮೆರೆಯುತ್ತಿದ ಮಂಗಳ ನಿವಾಸ. ಆ ಮಧುವಣಿಗರನ್ನು ನೋಡುವೆನು, ಮಧುವಣಿಗರನ್ನು ನೋಡುವೆನು. ಆ ಆ ಮಧುವಣಿಗರನ್ನು ನೋಡಿದಲು ಮೊದಲಿಂದ ಬೆಳಗಲಿದ ಕಲ್ಯಾಣ ಈ ದಕ್ಷ ಲೋಕದಲ್ಲಿ. ದಕ್ಷ ಬ್ರಹ್ಮ, ನಿನ್ನ ಸುತೆಯರ ಮನೋರಥವೆಂಬ ತಂಗಾಳಿಯು ಕಲ್ಯಾಣದ ಸುಸ್ಥಿವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡಲಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಗಿತ್ತು. ಏ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ ಹೊರಟು ದೇವ, ನಿಮ್ಮ ಆಗಮನದಿಂದ ನನ್ನ ಪುತ್ರಿಯರ ಮಂಟಪವು ಪವಿತ್ರವಾಗಿತ್ತು. ಸಾರ್ಥಕವಾಗಿತ್ತು ನಿನ್ನ ಜನ್ಮ ದಕ್ಷ ದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ವಿಶ್ವಕರ್ಮ ದೇವರು ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದಾ ನಿನ್ನ ಜಾತಿಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯನ್ನೇ ನಿರ್ಮಿಸುತ್ತಿರುವಂತೆ ಕಾಣುತ್ತಿರುವರ ಆ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿಯಾದ ದದಿಚೆಯ ಮೊದಲಾದ ಋಷಿಗಳೆಂದು ತಿಳಿದು ನಿನ್ನ ಪುತ್ರಿಯರ ವಿವಾಹವನ್ನು ಮಾಡು. ತಡಬೇಕೆ ದಕ್ಷ ಬ್ರಹ್ಮ, ಈ ಮೂರು ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತೆಯರ ವಿವಾಹವನ್ನು ಮಾಡು. ಬ್ರಹ್ಮಚಾರಿ, ನೆರೆದರು ಈ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ
ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯವಲ್ಲವೇ? ಮುಂದುವರಿ ದಕ್ಷ ಬ್ರಹ್ಮ, ನಿನ್ನ ಮಕ್ಕಳ ಕಾರ್ಯದಲ್ಲಿ ಕಳವೆತ್ತ ರಾಜ ಹಂಸನೆಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮುದ್ದು ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷಭರಿತನಾದನು ನಿಮ್ಮ ಆಶೀರ್ವಾದ ಬಲದಿಂದ ಒಟ್ಟು ದೇವ. ಮಧುಹಣಿಗರನ್ನು ಮಾತನಾಡಿಸುವೆನು. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಆ ಪರಮೇಶ್ವರನನ್ನು, ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಹೇ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಗುರುದೇವ? ಅವನೇನು ಸರ್ವೇಶ್ವರನು ಅಥವಾ ಅವನೇನು ನಿನಗೆ ಜಾಮಾತನು? ಅದು ಒಂದು ವಿಷಯವನ್ನು ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾದ ಯೋಗಿಗಳಿಗೆ ಯೋಗಿ ಆಗಿ ಸಕಲ ಲೋಕಾಂಗಳ ಪ್ರಜಾಪ್ರಭುತಿಗೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಮೃಗದೇವ. ಈ ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣಕರ್ತನಾದ ಅಮರ್ತ್ಯ. ಅಲ್ಲದೆ ನನ್ನ ಪಂಚಕರ್ಮದ ಅನುಬಂಧವನ್ನು ನುಗ್ಗತ್ತಿ ಕಳೆಯುವಾಗ ನೀನಾಗಿರುವೆ ನನಗೆ ಮೋಕ್ಷಪತಿ ಆದ ಗುರುದೇವ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ದೇಶಿಗಳು? ನಾನು ನಿನ್ನ ವಿದೇಶಿಯಾಗಿದನು ನಿನ್ನ ಅಂತರಂಗದ ಆಲೋಚನೆ ಮನೆಯಲ್ಲಿ ಇದೀಗ ಈ ದಕ್ಷ ಬಂದಿರುವ ಅನೇಕ ವೈಭವದ ಶ್ರೀ ಸಂಪತ್ತಾಗಿರುವುದು. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸು ನಿನ್ನ ಸುತಿಯರ ಕಲ್ಯಾಣವನ್ನು ಘನಗಂಭೀರದ ಸೆರದಿಯಲ್ಲಿ ಶಾಂತವಾಗಿ ರಂಜಿಸಿರುವರ ನಿನ್ನ ಸುಪುತ್ರಿಯರು. ಆಜ್ಞೆ. ಬಾ ಶಂಕರ ಬಾ. ಈ ನನ್ನ ಸುಜಾತಿಯರ ವಿವಾಹ ಮಂಟಪದಲ್ಲಿ ನಿಮಗುಂಟು ಒಂದು ಅಗ್ರಸ್ಥಾನ. ಇದಕ್ಕೆ ದಯಮಾಡಿ ಸಂಬಂಧಿಸುವೆಯಾ? ನನಗುಂಟು ದಕ್ಷ ಜಾತಿಯರ ಪ್ರೇಮ. ಅದು ಆವಸುತ್ತ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೆ ನನ್ನ ಕಿರಿಯ ಮಗಳಾದ ಸತಿ ಎಂಬ ಸುರಸುಂದರಿ. ಸಂತೋಷವಾಗಿತ್ತೆ ಶಾಂಬಶಿವ. ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳ ನಿನ್ನ ಸತಿ ಎಂಬ ಮಗಳು. ಅದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇವ ಯಕ್ಷಾಧಿಪತಿ ದೇವನೇ. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇವ ಯಕ್ಷಾಧಿಪತಿ ದೇವನೇ. ಅಕ್ಷಸುಪಾಲ ದಕ್ಷತೆಯಿಂದಲಿ ದಕ್ಷದೇವ ಅಕ್ಷಸುಪಾಲನ ದಕ್ಷತೆಯಿಂದಲಿ ಶಾಂತತೆಯಿ ದಕ್ಷದೇವ ಬ್ರಹ್ಮದೇವ ಶಾಂಭವಿಯ ಕರುಣಿಸು ನೀನು. ಶಾಂತತೆಯಿ ಶಾಂಭವಿಯ ಕರುಣಿಸು ನೀನು. ಶಾಂತತೆಯು ಶಾಂಭವಿಯ ಕರುಣಿಸು ನೀನು. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇವ ಯಕ್ಷಾಧಿಪತಿ ದೇವನೇ. ಅಕ್ಷತೆಯಿಂದಲೇ ಈಕ್ಷಿಸಿಲಾ ಸತಿ ಅಕ್ಷಯ ದೇವನ ಈಕ್ಷಿಸಿ ನೋಡೆ. ಅಕ್ಷತೆಯಿಂದಲೇ ಈಕ್ಷಿಸಲಾ ಸತಿ ಅಕ್ಷಯ ದೇವನ ಈಕ್ಷಿಸಿ ನೋಡೆ.
ದಕ್ಷದೇವ ಬ್ರಹ್ಮದೇವ ಬಾಸುಕಾದಿ ಭಾವಿಸಿ ನೋಡೈ ಬಾಸುರಾದಿ ಬಾಸುಕಾದಿ ಭಾವಿಸಿ ನೋಡೆ ಬಾಸುರಾದಿ ಬಾಸುರಾದಿ ಭಾವಿಸಿ ನೋಡೆ ದಕ್ಷಿಣ ದುರದೀನ ಕುಲ ಸಾಂದ್ರನೆ ದೇವ ಯಕ್ಷಾದಿ ಪತಿ ದೇವನೇ ಪತಿ ದೇವನೇ ಪತಿ ದೇವನೇ. ದಕ್ಷ ಬ್ರಹ್ಮ, ನಿನ್ನ ಸುತೆ ಸತಿ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋರಥವಾಯಿತು. ಆದ್ದರಿಂದ ಶಿವ ಸತಿಯಲ್ಲೊಂದಾಗುವ ಭಕ್ತಿಯನ್ನು ಈ ಜಗತ್ತಿಗೆ ಅರಳಿಸಿದ ನೀನೇ ಭಾಗ್ಯಶಾಲಿ. ಇದೆಲ್ಲ ಮೂರು ಮೂರ್ತಿಗಳಾದ ನಿಮ್ಮ ಕರುಣ. ಬ್ರಹ್ಮನ ಮಾತನ್ನು ಕೇಳಿದೆ ಆ ಜಾಲ ಬ್ರಹ್ಮ. ಏನು ವೈಭವವೋ ಈ ದಕ್ಷ ಲೋಕದ ಸಂಭ್ರಮವೋ, ಏನು ವೈಭವವೋ ಏನು ವೈಭವವೋ ದಕ್ಷ ಲೋಕದ ಸಂಭ್ರಮವೋ, ಏನು ವೈಭವವೋ ವಿವಿಧ ವೈಭೋಗದಲ್ಲಿ ಮೆರೆವ ಭವ್ಯ ರಂಗದ ಅಂತರಂಗವೋ, ವಿವಿಧ ವೈಭೋಗದಲ್ಲಿ ಮೆರೆವ ಭವ್ಯ ರಂಗದ ಅಂತರಂಗವು ಮತ್ತು ರತ್ನಗಳಿಂದ ಕೆತ್ತಿದ ಮತ್ತು ರತ್ನಗಳಿಂದ ಕೆತ್ತಿದ ಭವ್ಯ ರಂಗದ ಅಂತರಂಗವು ಏನು ವೈಭವವೋ ದಕ್ಷ ಲೋಕದ ಸಂಭ್ರಮವೋ, ಏನು ವೈಭವವೋ ಏನು ವೈಭವವೋ ಏನು ವೈಭವವೋ. ದಕ್ಷ ದೇವ, ಆಕಾಶದಿಂದ ಬೀಳುವ ತುಂತೂರು ಮಳೆಯಂತೆ ಆ ಕಣವು ನಿಮ್ಮಿಂದ ಹೊರ ಬೀಳಬೇಕು ಈ ಸಕಲ ಸುರಗಂಧರ್ವರಿಗೆ. ಹೌದು, ಎಲೆ ಗಂಧರ್ವ ಪತಿಯಾದ ವಸುಂಧರನೆ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮಾದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ತನ್ನ ಮನದಾಸೆ ಪದ್ಮದೇವಿಯಲ್ಲಿ ಅದ್ಯಾವ ಸಂಬಂಧದ ಪ್ರೇಮವೋ ನನ್ನ ಹೃದಯವನ್ನು ಸುತ್ತುಗಟ್ಟಿ ನಲಿದಾಡುತ್ತಿರುವ ದಕ್ಷಪತಿ. ಸ್ಥಿರನಾಗು ಗಂಧರ್ವ ರಾಜ, ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದಲ್ಲಿ. ಮಧುಹಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀಂತಾನೆ ಕರುಣಿಸಬೇಕು ದಕ್ಷದೇವ. ಜಾ ಮಾತನಾಗು ದಕ್ಷ ಲೋಕಕ್ಕೆ ಕುಮದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ, ಅಲ್ಲದೆ ಇನ್ನುಳಿದ 27 ಪುತ್ರಿಯರನ್ನು ವಿವಾಹ ಮಾಡಿಕೊಡುವನು, ಸುಖವಾಗಿ ಬಾಳು. ಕುಡಿವರಿ ತೆನ್ನ ಮನದ ಆಶೆ ಮಂದಾರ ಒಲ್ಲಿ ಹಸುರೆಂಬ ತೆರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಹಂಗದಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನಗೆ ನೆನಪಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ಸಮಾನ ಧರ್ಮ ಕಲ್ಪಿಸಿಕೊಡಬೇಕೆಂಬುದೇ ಹೇ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿ. ದೇವನಾದ ಪರಮೇಶ್ವರನನ್ನು ನಿನ್ನ ಜಾಮಾತನನ್ನಾಗಿ ಮಾಡಿಕೊಂಡು ಕೃತಜ್ಞತೆಯನ್ನು ಸಲ್ಲಿಸು. ಬಲದಿಂದ ಬೆರೆಯುವ ಜನಗೆ ಸಮಾನ ಯಾರಿರಲಿ, ಧರೆ ಒಳಗೆ ಸುರ ಒಳಗೆ ಫಲದಿಂದ ಬೆರೆಯುವ ಜನಗೆ ಸಮಾನ ಯಾರಿರಲಿ, ಧರೆ ಒಳಗೆ ಸುರ ಒಳಗೆ ಸುರರ ಮಾತಿಗೆ ಗೆದರುವ ಬೇಕೆ ಸುರರು ನಮಗೆ ತರಿಸಾಗಿಯೇ ಸುರರ ಮಾತಿಗೆ
ಹೆದರುವ ಬೇಕೆ ಸುರರು ನಮಗೆ ಸರಿಸಾಟಿಯೇ ಸಮನಾರಿರಯೋ ತರಯೋ ಎನಗೆ ಸಮನಾರಿರಯೋ ತರಯೋ ಎನಗೆ ನಮೋ ಫಲದಿನ ಹೆರೆಯುವ ಎನಗೆ ಸಮಾನ ಜಾತಿದಲ್ಲಿ ತರವೊಳಗೆ ಸುರರೊಳಗೆ ತರವೊಳಗೆ ಸುರರೊಳಗೆ ಸುರರ ಮಾತಿಗೆ ಹೆದರುವ ಬೇಕೆ ಸುರರು ನಮಗೆ ಸರಿಸಾಟಿಯೇ ಸುರರ ಮಾತಿಗೆ ಹೆದರುವ ಬೇಕೆ ಸುರರು ನಮಗೆ ಸರಿಸಾಟಿಯೇ ಸಮನಾರಿರಯೋ ತರಯೋ ಎನಗೆ ಸಮನಾರಿರಯೋ ತರಯೋ ಎನಗೆ ನಮೋ ಬಲದಿಂದ ಹೆರೆಯುವ ಎನಗೆ ಸಮಾಜಗಾರಿಗಳಿಗೆ ತರವೊಳಗೆ ಸುರರೊಳಗೆ ತರವೊಳಗೆ ಸುರರೊಳಗೆ ಕೃತಜ್ಞತೆ ಯಾರಿಂದ ಯಾರಿಗೆ ಕೃತಜ್ಞತೆ ಈ ದೇವತೆಗಳ ಮಾತನ್ನು ನಂಬಬೇಡ ದಕ್ಷ ವೀರ ಬ್ರಹ್ಮನು ಹಳಾದಿನದ ವೈದಿಕ ಜನಾರ್ದನನು ಮಾಯಾವಿ ನಂಬಿದರೆ ನಂಬು ನಂಬದಿದ್ದರೆ ಬಿಡು ಜನಾರ್ದನ ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು ಶಾಂತನಾಗು ಭೃಗುದೇವ ಶಾಂತನಾಗು ಅದು ಮುಂದೆ ನನಗೆ ಗೊತ್ತಾಗುವುದು ಈ ದೇವತೆಗಳನ್ನು ಗೊತ್ತಾಗುವ ಕಾರ್ಯ ಬಂದಿಲ್ಲ ಈ ದಕ್ಷ ಲೋಕದಲ್ಲಿ ಕಾಲವೂ ಸಮೀಪಿಸಿತು ಎಲ್ಲರೂ ಶಾಂತಿಯಿಂದ ಒತ್ತರಿಸಬೇಕು ದದಿತ್ಯ ಮಹಾಋಷಿ ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು ಸೌಭಾಗ್ಯಶಾಲಿನಿಯರಿ ಮಧು ಹಣಿಗಿತ್ತಿಯರಿ ಮುದ್ದಾದ ಅಸ್ತ್ರದ ಹೋ ಮಾಲೆಗಳಲ್ಲಿ ರಂಜಿಸಲಿ ಆ ಸುವರ್ಣ ಸಜ್ಜಿತ ಮೇಲೆ ಶೋಭಿಸುತ್ತಿರುವ ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳಲ್ಲಿ ರಂಜಿಸಲಿ ಹೋ ಮಾಲೆಗಳಿಂದ ಇದರಲ್ಲಿ ಸತಿಯೇ ಮೊದಲನೇ ಶ್ರುತಿ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ ತನು ಜಯರ ಪ್ರೇಮ ಮಮತೆ ಸುವಮ ಕರದಿ ಮೆರೆಯುತ್ತಿದ್ದ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಯರ ಸುಧಪತಿ ಸುಧಾಕರ ಭೃಗುವರ ಧದುನಿಕರ ಮಂದಿರ ದಿನಕರ ಪೊಳ್ಳೆವ ಸಕಲ ಕಲಾ ಕರ ಕರಮೆಸವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ರಾಜಿಸುವ ಸುರ ಮತ್ತು ವಂಡಿಗರ ಶಿಬಿರ ರಾಜಿಸುವ ಸುರ
ಶಿಬಿರ ಗಜ ತುರುವ ವಿಧ ವಿಧ ತೆರವ ಮಧುರ ಭೂಮಿಯೊಳಗೆ ಬೆಳಗುವ ಪರಿವಿವರ ರಸಿಕರನ್ನು ಭ್ರಮೆಗೊಳಿಸಲಿರುವ ತೆರ ಸುರ ಸಮುದ್ರ ನಿಲಯ ಬಿದು ಮನಕ್ಕೆ ಮುದವ ಕೊಡುವ ಸಮುದ್ರ ವಿರೋಧಿಸುವ ಮೋಹ ರತಿಕರ ಗಣ ವಿಭವ ಶುಭೋದಯ ಶುಭ ದಿನದ ಸಮುದಾಯ ಶುಭೋದಯ ಶುಭ ದಿನದ ಸಮುದಾಯ ವಿದ್ಬೋಧ ಪರಮ ವಿನೋದ ಮಧುರ ಸುರ ಸಮುದಾಯವು ಓದ
ಮದೇವ ಬಾರೋ ಸ್ವಾಮಿ ಮಲಯ ಮದೇವ ಬಾರೋ ದೇವ ಮದೇವ ಬಾರೋ ಸ್ವಾಮಿ ಮಲಯ ಮದೇವ ಬಾರೋ ಏಳೇಳು ಮಲೆಯ ಮೆರೆದೋ ನಡು ಮಲೆಯಲ್ಲಿ ನೆಲೆಗೊಂಡು ಏಳೇಳು ಮಲೆಯ ಮೆರೆದೋ ನಡು ಮಲೆಯಲ್ಲಿ ನೆಲೆಗೊಂಡು ನಗು ನಗುತ್ತ ಕುಣಿದಿರುವ ದೇವ ಮದೇವ ಬಾರೋ ಸ್ವಾಮಿ ಮಲಯ ಮದೇವ ಬಾರೋ ಮಹಾದೇವ ಶಂಭೋ ಮಹಾದೇವ ಚೆಲುವಾದ ಗಿರಿಯವನೇ ಸ್ವಾಮಿ ಚಿನ್ನಾದ ತೇರಿದವನೇ ಎಪ್ಪತ್ತೇಳು ಮಲೆಯ ಒಡೆಯ ಎಣ್ಣೆ ಮಜಾನದ ಪ್ರಿಯ ಆಲರಬಿಯ ಮೇಲೆ ಓಲಾಡುವ ಸ್ವಾಮಿ ಗಂಡೂಲಿ ಬೆಲ್ಲೇರಿ ಮೆರೆದಾಡುವ ಸ್ವಾಮಿ ಆಲರಬಿಯ ಮೇಲೆ ಓಲಾಡುವ ಸ್ವಾಮಿ ಗಂಡೂಲಿ ಬೆಲ್ಲೇರಿ ಮೆರೆದಾಡುವ ಸ್ವಾಮಿ ದೇವಾದಿ ದೇವರನ್ನೇ ಕಾಪಾಡುವ ಸ್ವಾಮಿ ದೇವ ಮದೇವ ಬಾರೋ ಸ್ವಾಮಿ ಮಲಯ ಮದೇವ ಬಾರೋ ಅನವರತ ನಿನ್ನ ಲೀಲೆ ಹಾಡುವೆ ದಯ ಇರಲಿ ನನ್ನ ಮೇಲೆ ಈ ಬಡವನ ಮನೆಗೆ ಒಲಿದು ಬಾರಯ್ಯ ನನ್ನ ಮನೆಗೆ ಬಾಳಲ್ಲಿ ಬಲುಲೊಂದು ಬಳಲಿರುವೆನು ತಂದೆ ದೀನದಯ ಸಿಂಧು ಲೀಲೆ ಗತಿಯು ಮುಂದೆ ಆಳಲ್ಲಿ ಬಲುಲೊಂದು ಬಳಲಿರುವೆನು ತಂದೆ ದೀನದಯ ಸಿಂಧು ಲೀಲೆ ಗತಿಯು ಮುಂದೆ ನೀನೊಮ್ಮೆ ಬಂದೆಲ್ಲ ಅರಸೆಂದು ಬೇಡುವೆ ದೇವ ಮದೇವ ಬಾರೋ ಸ್ವಾಮಿ ಮಲಯ ಮದೇವ ಬಾರೋ ದೇವ ಮದೇವ ಬಾರೋ ಸ್ವಾಮಿ ಮಲಯ ಮದೇವ ಬಾರೋ ಏಳೇಳು ಮಲೆಯ ಮೆರೆದೋ ನಡು ಮಲೆಯಲ್ಲಿ ನೆಲೆಗೊಂಡು ಏಳೇಳು ಮಲೆಯ ಮೆರೆದೋ ನಡು ಮಲೆಯಲ್ಲಿ ನೆಲೆಗೊಂಡು ನಗು ನಗುತ್ತ ಕುಣಿದಿರುವ ದೇವ ಮದೇವ ಬಾರೋ ಸ್ವಾಮಿ ಮಲಯ ಮದೇವ ಬಾರೋ ದೇವ ಮದೇವ ಬಾರೋ ಸ್ವಾಮಿ ಮಲಯ ಮದೇವ ಬಾರೋ ಮಹಾದೇವ ಶಂಭೋ ಮಹಾದೇವ ದಕ್ಷ ಸುತೆಯರನ್ನು ಲಗ್ನವಾದ ಗಂಧರ್ವರು ತಮ್ಮ ತಮ್ಮ ಲೋಕವನ್ನು ಸೇರುತ್ತಿರುವರು. ಅವರಲ್ಲಿ ಚಂದ್ರದೇವನು ತನ್ನ ಅನೇಕ ಪತ್ನಿಯರನ್ನು ಚಂದ್ರ ಲೋಕಕ್ಕೆ ಕಳುಹಿಸಿ ಅವರಲ್ಲಿ ಅತಿ ಸುರಸುಂದರವತಿಯಾದ ರೋಹಿಣಿಯೊಡನೆ
ತನ್ನ ಹೆಚ್ಚಿನ ಪ್ರೇಮವನ್ನು ಬೀರಿ ಶಿವಮೇರು ದರ್ಶನಾರ್ಥಕವಾಗಿ ಹೋಗುತ್ತಿರುವನು. ಎಲ್ಲ ಸುತೆಯರಲ್ಲೂ ಸಮಾನ ಧರ್ಮ ಪ್ರೇಮದಿಂದಿರಬೇಕೆಂದು ಅನುಗ್ರಹ ಮಾಡಿದ ದಕ್ಷ ದೇವನು ಇದರಿಂದ ಕುಪಿತನಾದರೂ ಆಗಬಹುದಲ್ಲವೇ? ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡಿ ಆನಂದ ಪಡುವೆನು. ಮಹಾದೇವ ಮಹಾದೇವ, ಶಂಭೋ ಮಹಾದೇವ. ಬೊಂಬೆಯಾಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಬೊಂಬೆಯಾಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಅಂಬುದನಾದನ ಅಂತ್ಯವಿಲ್ಲದಾದನ ಅಂಬುದನಾದನ ಅಂತ್ಯವಿಲ್ಲದಾದನ ತುಂಬು ಮಾಯವಯ್ಯ ಲೀಲೆಯೋ ತುಂಬು ಮಾಯವಯ್ಯ ಲೀಲೆಯೋ ಬೊಂಬೆಯಾಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಜಗಬಸುದಿಸಿ ಗದಿ ಸೂತ್ರವನಾಡಿಸಿ ನಗು ನಗುತ್ತಾ ಕುಳಿಸಿ ಮಾಯ ಬೀಸಿ ಜಗಬಸುದಿಸಿ ಗದಿ ಸೂತ್ರವನಾಡಿಸಿ ನಗು ನಗುತ್ತಾ ಕುಳಿಸಿ ಮಾಯ ಬೀಸಿ ರಾಗದ ಭೋಗದ ಉರಿಯೊಳು ನಿಲ್ಲಿಸಿ ರಾಗದ ಭೋಗದ ಉರಿಯೊಳು ನಿಲ್ಲಿಸಿ ಆಗೊಮ್ಮೆ ಈಗೊಮ್ಮೆ ಆಡಿಸಿ ತಾನಲಿದ ಆಗೊಮ್ಮೆ ಈಗೊಮ್ಮೆ ಆಡಿಸಿ ತಾನಲಿದ ಬೊಂಬೆಯಾಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಸಲಗಿ ಸ್ವಾರ್ಥವೇನೋ ಈ ಕಾಡಿ ಕಣಲೆ ಆಂದರ್ಯವೇನೋ
ಕಾಡಿ ಕಣ್ಣಲೆ ಆಂದರ್ವೇನ ತಿಳಿದಿಲೆಯ ಒಳಮರ್ಮ ತೋರೆಯ ಅಯ್ಯ ಮಹಾದೇವ ತಿಳಿದೇಲೆಯ ಒಳಮರ್ಮ ತೋರೆಯ ತಿಳಿದೇಲೆಯ ಒಳಮರ್ಮ ತೋರೆಯ ನಳಿನಾಕ್ಷ ನಿಲ್ಲಯ ಸಂಕಲ್ಪ ವೇಲಯ್ಯ ನಳಿನಾಕ್ಷ ನಿಲ್ಲಯ ಸಂಕಲ್ಪ ವೇಲಯ್ಯ ಬೊಂಬೆಯಾಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ ಮಹಾದೇವ ಶಂಭೋ ಮಹಾದೇವ ಸುರಲೋಕದ ಸೌಂದರ್ಯ ಲಹರಿ ಗಾನನಾಟ್ಯ ಕಿಶೋರಿ ಈ ಚಂದ್ರಮನ ಪ್ರೇಮ ಚಕೋರಿ ಸುಂದರಿ ಸುಂದರಿ ಆ ಸುಂದರಿ ಸುರ ಸುಂದರಿ ಸುರಲೋ ಕಲೆಯೇ ರೋಹಿಣ ಬಾರೆ ಕಲೆಯೇ ರೋಹಿಣ ಬಾರೆ ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯ ಸುಧಾತಾರೆ ಕಲೆಯೇ ರೋಹಿಣ ಬಾರೆ ಮಾಮರ ಸಂಪಲ್ಲಿ ಮಿಂದ ಕೋಗಿಲೆ ಮಧುರ ಗಾನವೇ ನಿನ್ನೊಲವು ಮಾಮರ ಸಂಪಲ್ಲಿ ಮಿಂದ ಕೋಗಿಲೆ ಮಧುರ ಗಾನವೇ ನಿನ್ನೊಲವು ನೀರ ನಿನ್ನ ಸವಿಗಾನ ಸುಖದಲ್ಲಿ ನೀರೆ ನಿನ್ನ ಸವಿಗಾನ ಸುಖದಲ್ಲಿ ರಾಗವ ಮರೆಯುವರೇ
ಸುಖದಲ್ಲಿ ರಾಗವ ಮರೆಯುವರೆ ರಾಗದಲ್ಲಿ ಲಯ ಜ್ಞಾನ ತುಂಬಿಲಿ ನಟನವಾಡು ಚೆಲುವೆ ರಾಗದಲ್ಲಿ ಲಯ ಜ್ಞಾನ ತುಂಬಿಲಿ ನಟನವಾಡು ಚೆಲುವೆ ರೋಹಿಣ ಚಂದ್ರಮ ರೋಹಿಣ ಚಂದ್ರಮ ಕೋಮಲೆ ನಿನ್ನ ಕಂಡು ನಾಚಿತು ಕೋಮಲೆ ನಿನ್ನ ಕಂಡು ನಾಚಿತು ಆಡಿ ನಿಂತ ನವಿಲೆ ಕಲೆಯೇ ರೋಹಿಣ ಬಾಳಂದದಿ ಆನಂದವ ಬಾಳಂದದಿ ಆನಂದವ ಕಾವ್ಯ ಸುಧಾತಾರೆ ಕಲೆಯೇ ರೋಹಿಣ ಭಾರೆ ರೋಹಿಣ ಭಾರೆ ರೋಹಿಣ ಭಾರೆ ರೋಹಿಣ ಭಾರೆ ರೋಹಿಣ ಕೋಮಲಾಂಗನಿ ಕಂಡು ನಾಚಿತು ಚಂದ್ರಮ ರೋಹಿಣ ಕೋಮಲಾಂಗನಿ ಕಂಡು ನಾಚಿತು ನಾಚಿ ನಿಂತ ಚತುರ ಕಲಿಯೇ ಸುಧಾಕರ ದೇವ, ಚಂದ್ರಲೋಕಕ್ಕೆ ಹೋಗಬೇಕಾದ ನಾವು ಇಲ್ಲಿಗೆ ಬರಲು ಕಾರಣವೇನು? ಸುಂದರವತಿ ಇದೇ ಅಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತವು. ಈ ಘನ ಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ 4-6 ದಿನಗಳಲ್ಲಿ ದರ್ಶನ ಮಾಡಬೇಕು. ಇದೇ ಅಲ್ಲವೇ ನನ್ನ ಸಹೋದರಿಯಾದ ಸತಿ ಮನೋವಲ್ಲಭನ ಕೈಲಾಸ ಮಂದಿರವು? ಹೌದು, ಕೈಲಾಸಪತಿಯಾದ ಆ ಶಂಕರನನ್ನು ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳು.
ಆಹಾ, ಎರಡನೆಯದಾಗಿ ಗಂಧರ್ವರಲ್ಲೇ ಗಂಧರ್ವರಾದ ನಿಮ್ಮ ಕೈ ಹಿಡಿದು ನಾನಲ್ಲವೇ ಭಾಗ್ಯಶಾಲಿ? ಅದಿರಲಿ, ನನ್ನ ಇನ್ನುಳಿದ ಸಹೋದರಿಯರನ್ನು ಎಲ್ಲಿ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಳಗುಳ್ಳ ಕಮಲಾದೇವಿಯು ನೀನಲ್ಲವೇ? ದಕ್ಷ ಸುತೆಯರಲ್ಲಿ ನನಗೆ ಮಿಗಿಲಾದ ರಾಣಿ. ಆಹಾ, ಜ್ಞಾಪಕದಲ್ಲಿಡಿ. ಪಿತನಾಲಯದಲ್ಲಿ ನನ್ನ ತಂದೆಯ ಮಾತನ್ನು. ರೋಹಿಣ, ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು ನನ್ನ ಕೈ ಸೇರಿದ ಮೇಲೆ ನನ್ನ ಇಷ್ಟದಂತೆ ವರ್ತಿಸುತ್ತಿರಬೇಕು. ಆಹಾ, ಅಲ್ಲಿ ನೋಡು ಚಂದ್ರಮ, ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಖಗಚರಗಳು, ನೆಲದ ಮೇಲೆ ಓಡಾಡುತ್ತಿರುವ ಪಿಪಿಲ ಕೀಟಗಳು, ಇವೆಲ್ಲವೂ ನನ್ನ ಕಣ್ಣುಗಳಿಗೆ ವಿಚಿತ್ರವಾಗಿ ಕಾಣುತ್ತಿರುವುದು. ವಿಚಿತ್ರವಲ್ಲ ದೇವಿ, ಇದು ವಿಕಾರವಿಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸವೆಂದೂ ಕರೆಯುವರು. ಹೌದು, ಅಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರವನನ್ನು ಬೇಡರುಗಳು ಕೊಲ್ಲದೆ ಬಿಡುತ್ತಿದ್ದರೆ, ಅದು ಅಲ್ಲದೆ ಸಪ್ತ ಸ್ವರಕ್ಕೆ ಮರಳಾಗಿ ನಿಂತಿರುವ ಆ ಜಿಂಕೆಯನ್ನು ಬೇಡರುಗಳು ಕೊಲ್ಲದೆ ಬಿಡುತ್ತಿದ್ದರೆ ನೀವೇ ಹೇಳಿ. ರೋಹಿಣ, ಕೈಲಾಸದಲ್ಲಿನ ಕಲ್ಲುಗಳು ಹೊಂಬಣ್ಣದ ಸೊಬಗನ್ನು ಧಿಕ್ಕರಿಸುತ್ತವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅಲ್ಲಿ ನೋಡು, ಸಿಂಹಗಳು ಮಧ್ಯಾಹ್ನಗಳೊಡನೆ ನಲಿದಾಡುತ್ತಿರುವವು. ವಿಚಿತ್ರವಲ್ಲ ದೇವಿ, ಇದು ವಿಕಾರವಿಲ್ಲದ ಸ್ಥಳ. ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸವೆಂದೇ ಕರೆಯುವರು. ಈ ಶಿವ ಮಾಧುರ್ಯವನ್ನು ಕಂಡ ಈ ರೋಹಿಣಿಯೇ ತನ್ನಲು. ಸರೋಜಮುಖಿ, ಶಿವಪೀಠವನ್ನು ನೋಡಿದ್ದಾಯಿತು. ಆಹಾ, ಇನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣ ಬಾ. ತಮ್ಮ ಅಪ್ಪಣೆ. ಈ ಚಂದ್ರಮನ ಪ್ರಿಯ ರಾಣಿ ಸ್ವರ ಸಂಗೀತದ ವಾಣಿ, ಸೌಗಂಧದ ಪರಿಮಳ ಚೆಲ್ಲು, ಸೌಗಂಧದ ಪರಿಮಳ ಚೆಲ್ಲು, ಮನಕಾನಂದದ ಗೀಡುವ ಅಂದ ನೀಡುವ. ರೋಹಿಣ, ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೆ ಹೋಡಿ ಬಾ, ನನ್ನೊಲವೆ ಹೋಡಿ ಬಾ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೆ ಹೋಡಿ ಬಾ, ನನ್ನೊಲವೆ ಹೋಡಿ ಬಾ. ಈ ಹಾಡಲ್ಲ ಹಾಕಿದ್ದು ಬೇರೆ ಹಾಡು. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೆ ಹೋಡಿ ಬಾ, ನನ್ನೊಲವೆ ಹೋಡಿ ಬಾ. ಕಣ್ಣು ಕಮಲಗಳು ಮುಂಗುರುಳಾಗಿ
ಮಂಗುರುಳು ತುಂಬಿಗಳು ನಾಸಿಕವು ಸಂಪಿಗೆಯೋ ನೀ ನಗಲು ಹೂವನವೋ ಈ ಕಣ್ಣು ಕಮಲಗಳು ಮಂಗುರುಳು ತುಂಬಿಗಳು ನಾಸಿಕವು ಸಂಪಿಗೆಯೋ ನೀ ನಗಲು ಹೂವನವೋ ಶೃಂಗಾರ ಕಾವ್ಯವಿಲ್ಲ ಅಂದವನು ವರ್ಣಿಸೆ ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವನ ವರ್ಣಿಸೆ ಚೆನ್ನ ಈ ಅಂದಕ್ಕೆ ಸೋತೆನೋ ಸೋತೆನಾ ಈ ಅಂದಕ್ಕೆ ಸೋತೆನೋ ಸೋತೆನಾನು ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಮಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಹೋಡಿ ಬಾ ನನ್ನೊಲವೆ ಹೋಡಿ ಬಾ ನಿನ್ನಂತರಾಳವ ನಾ ಎಲ್ಲ ಬಲ್ಲೆನೋ ನಿಜ ಹೇಳು ದೇವಿಯೇ ನನ್ನೊಲವು ಬೇಡವೇ ನಿನ್ನಂತರಾಳವ ನಾ ಎಲ್ಲ ಬಲ್ಲೆನೋ ನಿಜ ಹೇಳು ದೇವಿಯೇ ನನ್ನೊಲವು ಬೇಡರೆ ಶೃಂಗಾರ ಕಾವ್ಯಲಿಲ್ಲ ಅಂದವನು ವರ್ಣಿಸೆ ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವನ ವರ್ಣಿಸೆ ಚೆನ್ನ ಈ ಅಂದಕ್ಕೆ ಸೋತೆನೋ ಸೋತೆನಾನು ಹೇಳ್ತೇನೆ ನಿನ್ನಂದಕ್ಕೆ ಸೋತೆನೋ ಸೋತೆನಾನು ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಹೋಡಿ ಬಾ ನನ್ನೊಲವೆ ಹೋಡಿ ಬಾ ಕಂಡಂತೆ ಚೆಲುವಾನ ಸೋದೆ ಕಂಡಂತೆ